ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರರ ಒಕ್ಕೂಟದ ವತಿಯಿಂದ ಉಡುಗೊಂಡೆ ತಾಲೂಕು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಮತ್ತು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ನೌಕರರ ಚಾಲಕ ಮತ್ತು ನಿರ್ವಾಹಕರ ವತಿಯಿಂದ ಏನು ಇವತ್ತು ಕರ್ನಾಟಕ ರಾಜ್ಯದಾದ್ಯಂತ ನಮ್ಮ ಕೋಡಿಹಳ್ಳಿ ಚಂದ್ರಶೇಖರ್ ಸಾಹೇಬರ ನೇತೃತ್ವದಲ್ಲಿ 2020 15ನೇ ತಾರೀಕು ಏನು ನಾವು ಧರಣಿಯನ್ನು ಹಮ್ಮಿಕೊಂಡಿದ್ವಿ, ಆ ಧರಣಿಯಲ್ಲಿ ಇಡೀ ಸರ್ಕಾರವೇ ಒಂದು ಲಿಖಿತಪೂರ್ವಕವಾಗಿ ಒಂದು ಭರವಸೆಯನ್ನು ಕೊಟ್ಟಿತ್ತು. ನಾವು ನಿಮ್ಮನ್ನು ಸರ್ಕಾರಿ ನೌಕರರಾಗಿ ಈಗ ಘೋಷಣೆ ಮಾಡಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಕೋವಿಡ್ ಕಾಂತ್ರದಿಂದ ಆರ್ಥಿಕ ಪರಿಸ್ಥಿತಿ ತುಂಬ ಕುಂಠಿತವಾಗಿದೆ. ಆದ್ದರಿಂದ ನಿಮ್ಮನ್ನು 6ನೇ ವೇತನ ಆಯೋಗಕ್ಕೆ ನಾವು ಶಿಫಾರಸು ಮಾಡಿ ನಿಮಗೆ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಭರವಸೆಯನ್ನು ಲಿಖಿತ ಮುಖಾಂತರ ಕೊಟ್ಟಿದ್ದರು. ಆ ಭರವಸೆಗಳಿಗೆ ನಮ್ಮ ಗೌರವಾಧ್ಯಕ್ಷರಾದ ಕೋಡಿಹಳ್ಳಿ ಚಂದ್ರಶೇಖರ್ ಸಾಹೇಬರು 3 ತಿಂಗಳ ಕಾಲ ಗಡುವನ್ನು ಸರ್ಕಾರಕ್ಕೆ ನೀಡಿದರು. ಆ 3 ತಿಂಗಳ ಕಾಲ ಸುತಾ ಸುಮ್ಮನೆ ಕಾಲವೇ ವ್ಯರ್ಥ ಮಾಡಿಕೊಂಡು ನಮಗೆ ಯಾವುದೇ ರೀತಿಯ ಅನುಕೂಲಗಳನ್ನು ಸರ್ಕಾರದ ಕಡೆಯಿಂದ ಮಾಡಿಕೊಡಲಿಕ್ಕೆ ಸರ್ಕಾರವೇ ಆಗಲಿ ಇಲ್ಲವೇ ನಮ್ಮ ಸಾರಿಗೆ ಸಚಿವರೇ ಆಗಲಿ ಗಮನ ಹರಿಸಲೇ ಇಲ್ಲ. ಕೊನೆಯ ಹಂತದಲ್ಲಿ ನಾವು ಎಲ್ಲ ಪ್ರಯತ್ನಗಳನ್ನು ಮಾಡ್ತಿದ್ದೀವಿ, ನಮ್ಮ ಸಿಬ್ಬಂದಿ ರಾತ್ರಿ ಆಗಲು ಅನ್ನೋದೇ ದುಡಿತಿದ್ದಾರೆ, ಆರ್ಥಿಕ ಇಲಾಖೆಯಲ್ಲಿ ಅಷ್ಟೊಂದು ಕಷ್ಟ ಇದೆ ಅಂತ ಹೇಳ್ಬಿಟ್ಟು ಸುತಾ ಸುಮ್ಮನೆ ಮಾತುಗಳು ಹೇಳ್ಕೊಂತಾನೆ ಕಾಲ ತೆಗೆದುಕೊಂಡ್ರು. ಮೊನ್ನೆ ಕೊನೆ ಹಂತದಲ್ಲಿ ಒಂದು ಮಾತುಕತೆಗೆ ಕರೆದಿದ್ರು, ಆ ಮಾತುಕತೆಯಲ್ಲೂ ಸಹಿತ ನಾನು 6ನೇ ವೇತನಕ್ಕೆ ನಾನು ಅಳವಡಿಸಲಿಕ್ಕೆ ನಾನು ತಯಾರಿದ್ದೀನಿ, ಸ್ವಲ್ಪ ನನಗೆ ಕಾಲಾವಕಾಶ ಇನ್ನೂ ಬೇಕು ಅಂತ ಹೇಳ್ಬಿಟ್ಟು ಇನ್ನೂ ಕಾಲಾವಕಾಶವನ್ನು ಕೋರ್ತಾನೆ ಇದ್ದಾರೆ. ಏನಂತಂದ್ರೆ ನಮ್ಮಲ್ಲಿ ನಮ್ಮ ಒಗ್ಗಟ್ಟನ್ನು ಮುರಿಲಿಕ್ಕೆ ಅಂತ ಪ್ರಯತ್ನವನ್ನು ನಮ್ಮ ಸಾರಿಗೆ ಸಚಿವರು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದಾರೆ. ಅದು ಅವರು ಅಂದುಕೊಂಡ ರೀತಿಯಲ್ಲಿ ಯಾವುದೇ ಕಾರಣಕ್ಕೆ ಇನ್ನೂ ಆ ಆಟಗಳು ನಡೆಯೋದಿಲ್ಲ. ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ. ನಾವು ಈಗ ನೀವು ಏನು ಲಿಖಿತ ಮುಖಾಂತರ ನಮಗೆ ಭರವಸೆಗಳನ್ನು ಕೊಟ್ಟಿದ್ದೀರಾ, ಆ ಭರವಸೆಗಳಲ್ಲಿ ಅತಿ ಮುಖ್ಯವಾದಂಥದ್ದು 6ನೇ ವೇತನ ಆಯೋಗ. ನಮಗೆ ಆ 6ನೇ ವೇತನ ಆಯೋಗವನ್ನು ನಮಗೆ ದುಡಿತಕ್ಕಂಥ ಕಾರ್ಮಿಕ ವರ್ಗಕ್ಕೆ ನಮಗೆ ನೀವು 6ನೇ ವೇತನ ಆಯೋಗಕ್ಕೆ ಅಳವಡಿಸಿ ನಮಗೆ ಯಥಾವತ್ತಾಗಿ ನಮಗೆ ಆದೇಶವನ್ನು ಹೊರಡಿಸಿಕೊಡಬೇಕು. ಇಲ್ಲ ಇದು ಇಲ್ಲದೇ ಇದ್ದ ಪಕ್ಷದಲ್ಲಿ ಇದು ಉಗ್ರ ಸ್ವರೂಪದ ಹೋರಾಟವನ್ನು ನೀವು ನೋಡಬೇಕಾಗುತ್ತೆ. ಹಿಂದೆಂದೂ ಕಂಡರಿಯಲಾರದಂತಹ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ನೌಕರರ ಹೋರಾಟ ಇತಿಹಾಸದ ಪುಟಗಳಲ್ಲಿ ನಿಲ್ಲುವಂತಹ ಒಂದು ಹೋರಾಟವಾಗುತ್ತದೆ. ಅದಕ್ಕೆ ಕಾರಣಕರ್ತರಾದಂತಹ ಸಾರಿಗೆ ಸಚಿವರು ಮತ್ತು ಸರ್ಕಾರವೇ ಹೊಣೆಯಾಗಿರುತ್ತದೆ. ಇದನ್ನು ಘಂಟಾಘೋಷವಾಗಿ ಎಚ್ಚರಿಕೆಯನ್ನು ಸಹಿತ ನೀಡ್ತಾ ಇದ್ದೀವಿ ನಮ್ಮ ಕಾರ್ಮಿಕರ ಬಂಧುಗಳ ಪರವಾಗಿ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ನೌಕರರು ಮತ್ತು ನಮ್ಮ ಕರ್ನಾಟಕ ರಾಜ್ಯದ ರೈತ ಸಂಘ ಬಸವ ಸೇನೆ ಇಬ್ಬರು ಸಹಯೋಗದಲ್ಲಿ ನಿನ್ನೆಯಿಂದ ಏನು ಹೋರಾಟ ಹಮ್ಮಿಕೊಂಡಿದ್ದಾರೆ, ಇದು ಕೇವಲ ಈ ರಾಜ್ಯ ಸರ್ಕಾರದ ನೀತಿಗಳಿಂದನೇ ಈ ಹೋರಾಟಗಳು ನಡೀತಾ ಇರೋದಕ್ಕೆ ಮೂಲ ಕಾರಣ ರಾಜ್ಯ ಸರ್ಕಾರನೇ. ಸುಮಾರು 3 ತಿಂಗಳಿಂದ ರಾಜ್ಯಾದ್ಯಂತ ಸಾರಿಗೆ ನಿಗಮ ನೌಕರರೆಲ್ಲ ಸೇರಿಬಿಟ್ಟು ಧರಣಿ ಮಾಡಿಬಿಟ್ಟು ಒಂದು 4-5 ದಿನ ಸಾರಿಗೆ ವ್ಯವಸ್ಥೆ ನಿಲ್ಲಿಸ್ಬಿಟ್ಟಿದ್ರು. ಆವಾಗ ಸರ್ಕಾರನೇ ಲಿಖಿತ ರೂಪದಲ್ಲಿ ಏನು ಕೊಟ್ಟಿತ್ತು 3 ತಿಂಗಳು ನಮ್ಗೆ ಗಡುವು ಕೊಡಿ, 9ರಲ್ಲಿ 8 ನಾವು ನೆರವೇರಿಸ್ತೀವಿ, 1 6ನೇ ವೇತನ ಆಯೋಗ ಶಿಫಾರಸು ಮಾತ್ರ, ನಮ್ಮ ಬಜೆಟ್ ಆಗೋವರೆಗೂ ಟೈಮ್ ಕೊಡಿ ಅಂತ ಟೈಮ್ ತಗೊಂಡಿದ್ರು ಮಾನ್ಯ ಸಾರಿಗೆ ಸಚಿವರಾದಂಥ ಸವದಿಯವರು. ಇವತ್ತು ಅವರು ಬಜೆಟು ಆಗೋಯ್ತು, ಇವಾಗಲೂ ನೀನಾಮೇಶ ಎಣಿಸ್ಕೊಂಡಿದ್ದಾರೆ ಇನ್ನೂ ನಮ್ಗೆ ಟೈಮ್ ಕೊಡಿ ಇನ್ನೂ ಟೈಮ್ ಕೊಡಿ ಅಂತ. ಸರ್ಕಾರನೇ ಅವ್ರದ್ದಿರುವಾಗ ಇನ್ನು ಎಲ್ಲಿ ಎಲ್ಲಿಂದ ಅವ್ರು ಪರ್ಮಿಷನ್ ತೊಗೋಬೇಕು, ಎಲ್ಲಿಂದ ಯಾರು ಮಾತು ಕೇಳಬೇಕು ಅಂತ ಹೇಳ್ಬಿಟ್ಟು ನಮಗಂತೂ ಅರ್ಥ ಆಗ್ತಾಯಿಲ್ಲ. ಅದಕ್ಕೆ ಸಾರಿಗೆ ಅವರ ನ್ಯಾಯಯುತವಾದಂಥ ಬೇಡಿಕೆ ಮಾಮೂಲಿ ಎಲ್ಲರಿಗೂ ಕೊಡೋ ಥರ 6ನೇ ವೇತನ ಆಯೋಗ ಕೊಡಿ ಅಂತ ಹೇಳ್ತಾ ಹೊತ್ತು ಅವ್ರಿಗೆ ಸಪ್ರೇಟ್ ಆಗ್ತದೆ ಏನು ಕೊಡಿ ಅಂತೇಳಿ ಸಾರಿಗೆ ನೌಕರರು ಕೇಳ್ತಾ ಇಲ್ಲ. ಪಾಪ ರಾತ್ರಿ ಆಗಲೂ ದುಡಿತಾ ಇರ್ತಾರೆ. ಈ ಸಾರಿಗೆ ನೌಕರರ ಈ ಮುಖ್ಯವಾದ ಬೇಡಿಕೆ 6ನೇ ವೇತನ ಆಯೋಗ ಶಿಫಾರಸು ಮಾಡೋವರೆಗೂ ನಿನ್ನೆಯಿಂದ ಏನು ಸ್ಟಾರ್ಟ್ ಆಗಿದೆ ಚಳುವಳಿ ಇದನ್ನು ಉಗ್ರ ಸ್ವರೂಪ ಪಡ್ಕೊಳ್ಳುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಮೊನ್ನೆ ಬಂದ್ ಮಾಡೋ ಅದಕ್ಕಿಂತ ತೀವ್ರವಾದಂಥ ಪ್ರತಿಭಟನೆಗಳಿಂದ ಮುಂದೆ ನಡೆಯುತ್ತವೆ. ಅದಕ್ಕೆ ದಯವಿಟ್ಟು ಸರ್ಕಾರ ಅವಕಾಶ ಕೊಡ್ತೀರಾ, ಅವ್ರು ಏನು ಅವ್ರ ಮೂಲ ಬೇಡಿಕೆ ಇದೆ ಅದು ನೆರವೇರಿಸ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ರೈತ ಸಂಘ ಹಾಗೂ ಹಸಿರು ಸೇನೆ ಗುರುಬಂಡೆ ತಾಲೂಕು ಘಟಕದಿಂದ ನಾವು ಸರ್ಕಾರಕ್ಕೆ ಎಚ್ಚರಿಸ್ತಾ ಇದ್ದೀವಿ. ಮತ್ತು ಸಾರಿಗೆ ನೌಕರರ ಬೇಡಿಕೆಗೆ ಅವರ ಹೋರಾಟಕ್ಕೆ ನಾವು ಸದಾ ಬೆನ್ನೆಲುಬಾಗಿ ಇರ್ತೀವಿ ಅಂತ ಹೇಳ್ಬಿಟ್ಟು.